బహుశా నన్ను యారే వేరే ప్రొడ్యూసర్ బంధిస్తూ నా ఒప్ప ఛాన్స్ ఇవ్వలేదు. ఇక్కడ ఈ సినిమా రెడీ అవ్వడం కథ మొత్తం చిత్ర కథ సంభాషణ రెడీ అవ్వగలరు వేడప ఆశు బేరే ఏదైనా మాడమని నేను మాడుకోడుతుంది ఫిల్మ్ నానే మాడబెట్టు గురుగలే అంత హఠ ఇడదు కొట్టుకోండి మత్ వెరీ అప్పీలింగ్ వెరీ అప్పీలింగ్. నా ఇన్నూ బాగా డీటెయిల్ ఇచ్చింది ఫస్ట్ నమ్మ ఆశు స్వల్ప మాట్లాడి అండ్ హీస్ ఎ గుడ్ స్పీకర్. ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ಮಾಧ್ಯಮ ಮಿತ್ರರಿಗೆ ಅದು ಟಿ ವಿ ಮಾಧ್ಯಮ ಇರಲಿ ಬರವಣಿಗೆ ಇರಲಿ ಅಥವಾ ಈಗಿನ ಡಿಜಿಟಲ್ ವೆಬ್ಬರವರಿರಲಿ ಎಲ್ಲರಿಗೂ ವಂದನೆಗಳು ಧನ್ಯವಾದಗಳು ಬಂದಿದ್ದಕ್ಕೆ. ಸರ್ ಹೇಳಿದ್ದು ಒಳ್ಳೆಯ ಸ್ಪೀಕರ್ ಅಂತ. ಕೆಲವೊಂದು ಸರಿ ಏನಾಗುತ್ತೆ ಪಕ್ಕದಲ್ಲಿ ಯಾವ ಬ್ರ್ಯಾಂಡ್ ಸ್ಪೀಕರ್ ಇದೆ ಅಂತ ಇದ್ದಾಗ ಸೈಡಲ್ಲಿರೋ ಬ್ರ್ಯಾಂಡ್ಗಳು ಸ್ವಲ್ಪ ಸರಿಯಾಗಿ ವರ್ಕ್ ಮಾಡ್ತೀರ. ಮತ್ತು ಯಂಗ್ ಟೀಮ್ ಅಂತಂದರು ಅಂದರೆ ಎಲ್ರಿಗಿಂತ ಹೆಂಗಿರೋದು ಸಾರು, ಯಾಕೆಂದರೆ ನನ್ನ ಪ್ರಕಾರ ನಮ್ಮ ಸರ್ಟಿಫಿಕೇಟ್ಗಳಿಗೆ ಅಥವಾ ನಮ್ಮ ದೇಹಕ್ಕೆ ಏಜ್ ಆಗ್ಬೋದು ಬಟ್ ಮನಸ್ಸಿಗಲ್ಲ. ಅವರ ಮನಸ್ಸು ತುಡಿತ ಅಥವಾ ಅವ್ರ ಮಾತುಗಳು ಹೆಂಗಿರುತ್ತೆ ಅಂದರೆ ನಾವು ಯಂಗ್ಸ್ಟರ್ಗಳು ವೇಸ್ಟ್ ಈಗಿನವರು. ಮತ್ತು ಇದು ನನಗೆ ನಿರ್ಮಾಪಕನಿಗಿಂತಲೂ ನನಗೆ ಇದೊಂದು ಕಲಿಯೋ ಪ್ರೊಸೆಸ್ಸು. ಯಾಕೆಂದರೆ ಯಾವಾಗ ಸೀರಿಯಲ್ ಮಾಡಬೇಕು ಅಥವಾ ಆ್ಯಕ್ಟ್ ಮಾಡಬೇಕು ಅಂತ ಹೊರಟಾಗಲೂ ನಾವು ತುಂಬ ಸೀರಿಯಲ್ಗಳ ಹಿಂದೆ ಬಿದ್ದು ಕೆಲಸ ಮಾಡಿದ್ವಿ ತುಂಬ. ಅದು ಲೊಕೇಶನ್ ಹಂಟಲ್ಲಿರಲಿ, ಅವ್ರಿಗೆ ವೆಹಿಕಲ್ ವ್ಯವಸ್ಥೆ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಕೆಲಸಗಳನ್ನ ಅದು ಅಲ್ಲಿಂದ ಶುರುವಾಗಿರೋ ವರ್ಕ್ ಥಾಟ್ ಪ್ರೊಸೆಸ್ ಕಲಿಯೋದಿದೆಯಲ್ಲ ಅದು ಇಲ್ಲಿಗೂ ಮುಂದುವರಿತ್ತು ಅಷ್ಟೇ. ಆ ಕಲಿಯೋದಕ್ಕೋಸ್ಕರ ನಾನು ಅವರಿಗೆ ಈಗ ಈ ಸಿನಿಮಾಕ್ಕೆ ನಿರ್ಮಾಣ ಮಾಡೋಕ್ಕೆ ಒಪ್ಪಿಕೊಂಡಿದ್ದು. ಮತ್ತು ಇದರಲ್ಲಿ ನನ್ನ ಮತ್ತು ಸಿನಿಮಾ ತಂಡದ ಸಂಬಂಧ ನಿರ್ಮಾಪಕ ಮತ್ತು ಕತೆ ಡೈರೆಕ್ಟರ್ ಆ ಥರ ಇರಲ್ಲ, ಅದು ಫ್ಯಾಮಿಲಿ ಗುರು ಶಿಷ್ಯರ ಥರ ಇರುತ್ತೆ. ಯಾಕೆಂದರೆ ಕಲಿಯೋದು ಇದ್ದಿರುತ್ತೆ. ನಾನು ಹೇಳ್ತಾ ಇರ್ತೀನಿ ಎದುರುಗಡೆ ಅವರು ಯಾರು ಏನು ಅನ್ನೋದು ಇಂಪಾರ್ಟೆಂಟ್, ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ. ಅದರಲ್ಲೂ ನಾವು ಸಿನಿಮಾ ರಂಗದಲ್ಲಿ ಇದ್ಕೊಂಡು ಸಿನಿಮಾ ರಂಗಕ್ಕೆ ತುಂಬ ಹತ್ತಿರವಾಗೋದು ಯಾವುದಂದ್ರೆ ಯಾವಾಗಲೂ ಬರವಣಿಗೆ. ಒಂದು ಬರವಣಿಗೆ ಬರೆದ ಪುಸ್ತಕ ಅಥವಾ ಬರೆದವರು ನಮಗೆ ಸಿಕ್ಕೋದು ತುಂಬ ಖುಷಿಯ ವಿಚಾರ. ಅದು ಅದರ ತುಂಬ ಹತ್ತಿರ ಆಗಿದ್ದೀನಿ ಈಗ, ಹಂಗಾಗಿ ತುಂಬ ವಿಷಯಗಳಿದೆ ಮುಂದೆ ಅದು ಮಾಡ್ತಾ ಹೋಗೋಣ. ಅದು ಎಲ್ಲರಿಗೂ ಜೊತೆ ಆಗ್ತೀವಿ ಅಂದರೆ ಎಂಥ ಕಥೆಗಳಿದ್ದರೂ ನಾವು ಅವ್ರ ಜೊತೆ ಇರ್ತೀವಿ ಯಾವಾಗಲೂ. ಅವರು ಸಿನಿಮಾ ಮಾಡಬೇಕು, ಯಾಕೆಂದರೆ ಸಿನಿಮಾದಲ್ಲಿ ಫಸ್ಟು ನೀವು ಹೇಳಿದ್ರೆ ಎಲ್ಲರಿಗಿಂತ ನಿರ್ಮಾಣ ಅಲ್ಲ. ನಾನು ಯಾವತ್ತೂ ನಮ್ಮದನ್ನು ಫಸ್ಟ್ ಬರೋದೇ ಕತೆ. ಆ ಕತೆಗಳು ರೆಡಿಯಾದಾಗ ನಿರ್ಮಾಪಕ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬಂದು ಬರುವಂಥ ಕತೆಗಳು ಬರಬೇಕು. ಆ ಕತೆಗಳು ಕೇಳಿದ್ದನ್ನು ಕೊಡುವಷ್ಟು ಅವನು ಧೈರ್ಯವಾಗಿರ್ಬೇಕಂದ್ರೆ ಆ ಕತೆ ಅಷ್ಟು ಸ್ಟ್ರಾಂಗ್ ಆಗಿರ್ಬೇಕು. ಅದನ್ನು ನಾನು ನಂಬ್ಕೊಂಡು ಬಂದಿದ್ದೀನಿ. ಇವತ್ತಲ್ಲ ನಾಳೆ ಒಂದು ಗೆಲುವು ಸಿಗ್ಬೋದಂದರೆ ಅದು ಕತೆಯಿಂದಲೇ, ಯಾವ ನಾಯಕ ಹುಟ್ಟೋದು ಕೂಡ ಕತೆಯಿಂದಲೇ. ಹಾಗಾಗಿ ಆ ಬರವಣಿಗೆಗೆ ಬರಹಗಾರರಿಗೆ ಆ ಕತೆಗೆ ಯಾವತ್ತಿಗೂ ನಮ್ಮ ಕೃತಜ್ಞತೆ ಇದ್ದೇ ಇರುತ್ತೆ. ನೀವೆಲ್ಲರೂ ಇದರದ್ದು ಇವತ್ತಿನ ಇಂಪಾರ್ಟೆಂಟ್ ವಿಷಯ ಏನಂದರೆ ನಮಗೆ ಮುಹೂರ್ತ ಆಗಲಿ ಅಥವಾ ಫಸ್ಟ್ ಲುಕ್ ಆಗಲಿ ಇನ್ನೇನೋ ತುಂಬ ಪ್ಲ್ಯಾನ್ಗಳಿದೆ ಮುಂದೆ. ಆದರೂ ಇಂಥ ವಿಚಾರಗಳನ್ನು ಮೊದಲು ನಾವು ನಿಮಗೆ ಒಂದು ಮೆಸೇಜಲ್ಲೋ ಅಥವಾ ಒಂದು ಕಾಲಲ್ಲೋ ಹೇಳೋದು ಬೇಡ. ತಮ್ಮ ಎದುರುಗಡೆನೇ ಇಂಥ ವಿಷಯನ ಹಂಚ್ಕೊಳ್ಳೋಣ ಅಂತ ತಮ್ಮನ್ನು ಕರೆದಿದ್ದೀವಿ. ತಾವೆಲ್ಲರೂ ಬಂದಿದ್ದೀರಿ. ಇಡೀ ತಂಡದ ಪರವಾಗಿ ಗುರುಗಳ ಪರವಾಗಿ ನಾನು ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ.